ಹಾಯ್ ನಮಸ್ತೆ, ವೆಲ್ಕಮ್ ಟು ಮಸಾಲಾ ಚಾಯ್ ಪ್ರಾಡಕ್ಟ್ ರಿವ್ಯೂಸ್. ನಾನು ಅಕ್ಷಯ್. ಇವತ್ತು ನಮ್ಮ ಹತ್ರ ರಿವ್ಯೂ ಮಾಡೋಕ್ಕಿರುವಂಥ ಪ್ರಾಡಕ್ಟ್ ಪ್ರೆಸ್ಟೀಜಿಂದ ಬಂದಿರುವಂಥ ವ್ಯಾಕ್ಯೂಮ್ ಕ್ಲೀನರ್. ಇದು ಬರೀ ಸಕ್ಷನ್ ಮಾಡಲ್ಲ, ಬ್ಲೋ ಕೂಡ ಮಾಡುತ್ತೆ. ಹೌದು, ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ, ಹೇಗಿದೆ ವ್ಯಾಕ್ಯೂಮ್ ಕ್ಲೀನರ್ ಅಂತ ಚೆಕ್ ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆನ ಹೊಡೀರಿ. ಸಬ್ಸ್ಕ್ರೈಬ್ ಮಾಡಿರೋಂಥ ಅಭಿಮಾನಿಗಳು ಇನ್ನೂ ನಮ್ಮ ಚಾನಲ್ನ ಜಾಯ್ನ್ ಆಗಿಲ್ಲ ಅಂತ ಹೇಳಿದ್ರೆ ಇವಾಗ ಜಾಯ್ನ್ ಆಗಿಬಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ಬೋದು. ಇನ್ನು ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತರೋದಕ್ಕೆ ಸಹಾಯ ಮಾಡ್ಬೋದು. ಥ್ಯಾಂಕ್ ಯು. ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಎಷ್ಟು ಕ್ಯೂಟಾಗಿ ಚಿಕ್ಕದಾಗಿ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇದೆ. ಇದ್ರ ಆಕ್ಸರೀಸ್ನ ಫಸ್ಟ್ ಸೈಡ್ಗೆ ಇಡ್ತೀನಿ. 3 ಪೈಪ್ ಕೊಟ್ಟಿದ್ದಾರೆ, ಏನಕ್ಕೆ ಗೊತ್ತಿಲ್ಲ, ನೋಡೋಣ ಮುಂದೆ. ಇದು ಒಂದು ಫ್ಲೆಕ್ಸಿಬಲ್ ಪೈಪು, ಅದ್ರ ಜೊತೆಗೆ ಇದು ವೆಟ್ ಫ್ಲೋರ್ಗೆ ಮತ್ತು ಬ್ರೂಮಿಂಗಿಗೆ ಯೂಸ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮದು ವ್ಯಾಕ್ಯೂಮ್ ಕ್ಲೀನರ್. ಜೈ ವ್ಯಾಕ್ಯೂಮ್ ಕ್ಲೀನರ್, ಜೈ ಪ್ರೆಸ್ಟೀಜ್. ವಾವ್. ಸೊ ನೋಡ್ತಾ ಇದ್ದೀವಿ ಪ್ರೆಸ್ಟೀಜಿಂದ ಬಂದಿರೋಂಥ ಈ ವ್ಯಾಕ್ಯೂಮ್ ಕ್ಲೀನರು ಎಷ್ಟು ಕ್ಯೂಟ್ ಆ್ಯಂಡ್ ಹ್ಯಾಂಡಿ ಆಗಿದೆ ನೋಡಿ. ಇಷ್ಟೇ ಇರುತ್ತೆ ಮಿಷಿನು, ಪರವಾಗಿಲ್ಲ, ಚೆನ್ನಾಗಿದೆ. ಎತ್ಕೊಳ್ಳೋಕ್ಕೂ ಜಾಸ್ತಿ ಹೆವಿ ಅಂತ ಅನಿಸಲ್ಲ. ಮನೆಯಲ್ಲಿ ಲೇಡೀಸು ಕೂಡ ಇದನ್ನು ಆರಾಮಾಗಿ ಎಲ್ಲ ಕಡೆ ಮೂವ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದ್ರ ಜೊತೆಗೆ ನಮಗೆ ಜಾಸ್ತಿ ಆಕ್ಸೆಸರೀಸ್ ಏನು ಕೊಟ್ಟಿಲ್ಲ ಆಯಿತಾ. ನೀಟಾಗಿ 2 ಪೈಪ್ ಕೊಟ್ಟಿದ್ದಾರೆ. ನಿಮಗೆ ರೇಂಜ್ ಎಕ್ಸ್ಟೆನ್ಷನ್ಗೆ ರೇಂಜ್ನ ಎಕ್ಸ್ಟೆಂಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ನಿಮಗೆ ಇದು ಬ್ರೂಮಿಂಗಿಗೆಲ್ಲ ಯೂಸ್ ಮಾಡೋವಂಥದ್ದು, ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ. ಅದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಈ ಪೈಪ್ಸ್ ಕೊಟ್ಟಿದ್ದಾರೆ. ಕನೆಕ್ಟ್ ಮಾಡಿದ್ದೀನಿ, ನೋಡೋಣ ಯಾವ ರೀತಿ ಇದೆ. ಸಕ್ಷನ್ ಪವರ್ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಒಳ್ಳೆ ಮೋಟ್ರ್ ಕೊಟ್ಟಿದ್ದಾರೆ. 1200 ವಾಟ್ಸ್ ಮೋಟರ್ ಹಾಕಿದ್ದಾರೆ ಇದರಲ್ಲಿ. ನಿಜವಾಗ್ಲೂ ಆ ರೇಂಜಿಗೆ ಪವರ್ ಇತ್ತು ಅಂತ ಹೇಳಿದ್ರೆ ವ್ಯಾಕ್ಯೂಮ್ ಕ್ಲೀನರ್ಗೆ ತುಂಬ ಒಳ್ಳೆಯದು. ಈ ಅಟ್ಲೀಸ್ಟ್ ನೀವು ಒಂದು 1200 ವ್ಯಾಟ್ಸ್ದು ನಿಮ್ಗೆ ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಡ್ರೆ ಅಟ್ಲೀಸ್ಟ್ ನಿಮಗೆ ಬಾಳಿಕೆ ಬರುತ್ತೆ, ಕೆಲ್ಸಕ್ಕೆ ಬರುತ್ತೆ. ಸೊ ನನಗೆ ಇದು ಖುಷಿ ಆಯಿತು. ಒಂದು ಏನು ಅಂತ ಹೇಳಿದ್ರೆ ಹೇಳಲೇಬೇಕು ಅಂತ ಹೇಳಿದ್ರೆ ಇದು ವೆಟ್ ಆ್ಯಂಡ್ ಡ್ರೈ ಕಣ್ರಿ. ನೀವು ಇದನ್ನು ಬರೀ ಡ್ರೈ ಫ್ಲೋರ್ಗೆ ಯೂಸ್ ಮಾಡಬೇಕು ಅಂತಿಲ್ಲ. ನೀವು ಇದನ್ನು ವೆಟ್ ಫ್ಲೋರ್ ಲೈಕ್ ಎಲ್ಲರೂ ನೀರು ಚೆಲ್ಲಿದ್ರೂ ನೀವು ಇದನ್ನು ಯೂಸ್ ಮಾಡ್ಬೋದು. ಒದ್ದೆ ಆಗಿರೋದ್ರೂ ನೀವು ಒರೆಸ್ಬೋದು ಇದರಲ್ಲಿ. ಇದ್ರ ಮುಖಾಂತರ ಆ ನೀರನ್ನ ತೆಗಿಬೋದು. ಅದೊಂದು ಖುಷಿ ಆಗುತ್ತೆ. ಎಲ್ಲರೂ ಒಂದು ಕಡೆ ನೀರು ಸಿಕ್ಕಾಕೊಂತು ಅಂತ ಅಂದ್ಕೊಳ್ಳಿ, ಇದ್ರ ಮುಖಾಂತರ ನೀವು ಆ ನೀರನ್ನ ಸಕ್ ಮಾಡಿ ತೆಗಿಬೋದು. ಬನ್ನಿ ಇದನ್ನು ಹಾಗೆ ಓಪನ್ ಕೂಡ ಮಾಡಿ ತೋರಿಸ್ತೀನಿ ಇದರಲ್ಲಿ ನಿಮಗೆ. ಮತ್ತು ಈ ಫಿಲ್ಟರ್ ನಿಮಗೆ ಆ್ಯಕ್ಚುಲಿ ನಿಮಗೆ ಕಸ ಎಲ್ಲ ತೆಗಿಬೇಕು ಅಂತ ಹೇಳಿದ್ರೆ ಒಳ್ಳೆ ಯೂಸ್ ಆಗುತ್ತೆ. ನಿಮಗೆ ಬರೀ ನೀರನ್ನ ತೆಗಿಬೇಕು ಅಂತ ಹೇಳಿದ್ರೆ ಈ ಫಿಲ್ಟರ್ನ ತೆಗೆದುಬಿಟ್ಟು ಡೈರೆಕ್ಟ್ ಇದನ್ನು ಹಾಕಿಬಿಟ್ಟು ಯೂಸ್ ಮಾಡ್ಕೋಬೋದು. ಈಗ ಹಾಕೊಂಡ್ಬಿಟ್ರೆ ನಿಮಗೆ ನೀರನ್ನ ತೆಗಿಯೋ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಇವಾಗ ನೀರಿಲ್ಲ, ನೀವು ಕಸ ತೆಗಿಬೇಕು ಅನ್ನೋ ಟೈಮಲ್ಲಿ ಯೂಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಫಿಲ್ಟರ್ನ ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಲಾಕ್ ಮಾಡಿಕೊಂಡು ಫಿಲ್ಟರ್ ಮುಖಾಂತರ ಯೂಸ್ ಮಾಡ್ಕೋಬೋದು. ಸೊ ಈ ವ್ಯಾಕ್ಯೂಮ್ ಕ್ಲೀನರ್ ಜೊತೆ ನಮಗೆ ಇದೊಂದು ಕಾರ್ನರ್ ಕ್ಲೀನಿಂಗು ಆಕ್ಸೆಸರೀಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಪೈಪು ದೊಡ್ಡದು ಕೊಟ್ಟಿದ್ದಾರೆ ನೀರೆಲ್ಲ ತೆಗಿಯೋ ಥರ. ಮತ್ತು 4 ಟಯರ್ಸ್ ಕೊಟ್ಟಿದ್ದಾರೆ ಆಯಿತಾ. ನೀವು ಕೆಳಗಡೆ ಹಾಕಿ ನೀವು ಎಲ್ಲ ಕಡೆ ಮೂವ್ ಮಾಡ್ತೀರಾ ಅಂತ ಹೇಳಿದ್ರೆ ಇದು ನಿಮ್ಗೆ ತುಂಬ ಯೂಸ್ ಆಗುತ್ತೆ. ಮತ್ತು ಇಷ್ಟು ದೊಡ್ಡ ಪೈಪ್ ಕೊಟ್ಟಿದ್ದಾರೆ, ಇಷ್ಟು ದೊಡ್ಡದು, ನೈಸ್. ಸೊ ನೋಡ್ತಾ ಇದ್ದೀರಲ್ಲ, ಈ ವ್ಯಾಕ್ಯೂಮ್ ಕ್ಲೀನರು ನಿಮಗೆ ಸಿಗ್ತಾ ಇರೋದು ಬರೀ 4000ಗೆ. ಹೌದು, ಇದಕ್ಕೆ 1 ಇಯರ್ ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ ಅವರು. ಅದು ನಂಗೆ ಇನ್ನೂ ಖುಷಿ ಆಯಿತು. 1 ವರ್ಷದೊಳಗಡೆ ವ್ಯಾಕ್ಯೂಮ್ ಕ್ಲೀನರ್ಗೆ ಏನೇ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರು ಪ್ರೆಸ್ಟೀಜ್ ಅವರು ಅದನ್ನು ನಿಮಗೆ ರೆಡಿ ಮಾಡಿ ಕೊಡ್ತಾರೆ. ಬಟ್ ವೆಟ್ ಆ್ಯಂಡ್ ಡ್ರೈ ಇರೋದ್ರಿಂದ ನಿಮಗೆ ಒಳ್ಳೆ ಸ್ಟರ್ಡಿ ಫಂಕ್ಷನಿಂಗ್ ಇರೋವಂಥ ವ್ಯಾಕ್ಯೂಮ್ ಕ್ಲೀನರ್, ಒಂದು ಒಳ್ಳೆ ಕ್ವಾಲಿಟಿ ಮೋಟ್ರ್ ಇರ್ಬೋದು, ಒಳ್ಳೆ ಕ್ವಾಲಿಟಿ ಬಿಲ್ಟ್ ಇರ್ಬೋದು ಇದೆ ಅಂತ ಅಂದ್ಬಿಟ್ಟು ನಾನು ಇದರಲ್ಲಿ ಅನ್ಕೋತೀನಿ. ಸೊ ನೋಡ್ತಾ ಇದ್ರಲ್ಲ, ನೀವು ಬರೀ ಇದರಲ್ಲಿ ಸಕ್ಷನ್ ಮಾತ್ರ ಅಲ್ಲ, ನೀವು ಒಂದು ಬ್ಲೋವರ್ ಥರ ಯೂಸ್ ಮಾಡ್ಕೋಬೇಕಂದ್ರೂ ನಿಮಗೆ ಈ ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಫೀಚರ್ಸ್ ಇರೋವಂಥ ಈ ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ಸಿಗ್ತಾ ಇರೋದು ಫಾರ್ ಜಸ್ಟ್ ₹4000 ಅಷ್ಟೇ, 3999ಕ್ಕೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅದ್ರ ಮುಖಾಂತರ ನೀವು ಈ ವ್ಯಾಕ್ಯೂಮ್ ಕ್ಲೀನರ್ ನಿಮ್ಮ ಮನೆಗೆ ತೊಗೊಂಬರ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆನ ಹೊಡಿಬೋದು. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಜಾಯ್ನ್ ಆಗಿಬಿಟ್ಟು ಪಕ್ಕದಲ್ಲೇ ಜಾಯ್ನ್ ಬಟನ್ ಇದೆ, ಅದ್ರ ಮುಖಾಂತರ ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗಿಬಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ಬೋದು. ಬೈ ದ ವೇ ಹೋಗ್ತಾ ಬಾಯ್. ಇದು ಅಕ್ಷಯ್ ಫ್ರಮ್ ಮಸಾಲಾ ಚಾಯ್ ಪ್ರಾಡಕ್ಟ್ ರಿವ್ಯೂಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ.